ಬಯಲುದಾರಿಯಾದ ನನ್ನ ಪ್ರಾಣಮಿತ್ರ ಹಂಗಾಧಿಪತಿ ಕರ್ಣ ಹಾಗೂ ಕಾಲ ಕಾಲಕ್ಕೆ ತಕ್ಕ ಸಲಹೆಗಳನ್ನು ನೀಡುತ್ತಾ ಬಂದಿರುವ ಸೋದರ ಮಾವ ಸೌಬರ ರಾಜ ಶಕುನಿ, ಶಲ್ಯ, ಸೈಂಧವ, ಅಶ್ವತ್ಥಾಮ, ಬೋರಿಷವಸು, ಭಗದತ್ತ, ಬಾಹಲಿಕ್ಯ ಮುಂತಾದ ಮಹಾರಥಿಕರ ಬೆಂಬಲವೆಂಬ ಈ ಸುಭದ್ರ ಕೋಟೆಯಲ್ಲಿ ರಾರಾಜಿಸುತ್ತಿರುವ ಹೆನೆಗೆ ಜಗದತ್ಯದ್ಭುತ ಮನ್ವಂತರ ಸಕಲ ಸಾಮಂತರಿಂದೊಡಗೂಡಿ ಮೆರೆಯುತ್ತಿರ್ಪ ರಾಜೇಶ್ವರ ಕುರುಕುಲ ಪ್ರಚಂಡ ಬೋರ್ಧಂಡ ಬಲಮಂಡಿತನಾದ ಕುರುಕುಲ ಪ್ರಚಂಡ ಬೋರ್ದಂಡ ಬಲಮಂಡಿತನಾದ ಈ ಧೃತರಾಷ್ಟ್ರ ಕುಮಾರ್ಗೆ ಅದಾರು ಸಾಟಿ ಈಗಿರುವಲ್ಲಿ ಸಮರವೆನಗೆ ದರೆಯೋಳ್ ಮಿಗಿಲೆನಿಸಿ ಮೆರೆವ ಎನಗೆ ಸರಿ ಸಮರ ಎನಗೆ ದರೆಯೋಳ್ ಮಿಗಿಲೆನಿಸಿ ಮೆರೆವ ಎನಗೆ ಭೀಷ್ಮ ದ್ರೋಣ ಕಲಿಕರ್ಣ ಸಹಿತ ದುಶ್ಯಾಸನ ಶಕುನಿ ಬೆಂಬಲವೆನಗೆ ಭೀಷ್ಮ ದ್ರೋಣ ಕಲಿಕರ್ಣ ಸಹಿತ ದುಶ್ಯಾಸನ ಶಕುನಿ ಬೆಂಬಲವೆನಗೆ ಧರಣಿಯ ನಾಳುವೆ ವೈಭವದಿ ಧರಣಿಯ ನಾಳುವೆ ವೈಭವದಿ ಮೆರೆಯುವೆ ಧರೆಯಳು ಸುರಪಗೆ ಮೀರಿಸಿ ಮೆರೆಯುವೆ ಧರೆಯಳು ಸುರಪಗೆ ಮೀರಿಸಿ ಸಮರವೆನಗೆ ಧರೆಯೋಳ್ ಮಿಗಿಲೆನಿಸಿ ಮೆರೆವ ಎನಗೆ ಸರಿ ಸಮರ ಎನಗೆ ಧರೆಯೋಳ್ ಮಿಗಿಲೆನಿಸಿ ಮೆರೆವ ಎನಗೆ ಭೀಷ್ಮ ದ್ರೋಣ ಕಲಿಕರ್ಣ ಸಹಿತ ದುಶ್ಯಾಸನ ಶಕುನಿ ಬೆಂಬಲವೆನಗೆ ಭೀಷ್ಮ ದ್ರೋಣ ಕಲಿಕರ್ಣ ಸಹಿತ ದುಶ್ಯಾಸನ ಶಕುನಿ ಬೆಂಬಲವೆನಗೆ ಧರಣಿಯ ನಾಳುವೆ ವೈಭವದಿ ಧರಣಿಯ ನಾಳುವೆ ವೈಭವದಿ ಮೆರೆಯುವೆ ಧರೆಯಳು ಸುರಪಗೆ ಮೀರಿಸಿ ಮೆರೆಯುವೆ ಧರೆಯಳು ಸುರಪಗೆ ಮೀರಿಸಿ ಸಮರವೆನಗೆ ಧರೆಯೋಳ್ ಮಿಗಿಲೆನಿಸಿ ಮೆರೆವ ಎನಗೆ ಸರಿ ಸಮರ ಎನಗೆ ಧರೆಯೋಳ್ ಮಿಗಿಲೆನಿಸಿ ಮೆರೆವ ಎನಗೆ. ಕುರುಪಿತ ಆಚಾರ್ಯರೇ, ಕುರುವೃದ್ಧರೇ ಹಾಗೂ ಕೌರವ ಪಕ್ಷಿಯರೇ, ಒಂದು ವಿಚಿತ್ರವಾದ ವೃತ್ತಾಂತವನ್ನು ಕೇಳಿದ್ದೀರಾ? ರಾಜ್ಯ ಕೋಶಾದಿಗಳನ್ನು ಕಳೆದುಕೊಂಡು ಅರಣ್ಯದಲ್ಲಿ ಅನಾಗರಿಕರಂತೆ ಓಡಾಡಿಕೊಂಡಿದ್ದ ಆ ಪಾಂಡವರು ನಾಚಿಕೆ ಇಲ್ಲದಂತೆ ಅರ್ಧ ರಾಜ್ಯವನ್ನು ಕೇಳಿದರಂತೆ. ಅದಕ್ಕಾಗಿ ಶ್ರೀಕೃಷ್ಣನನ್ನು ಸಂಧಾನಕ್ಕಾಗಿ ಕಳಿಸುತ್ತಿರುವರಂತೆ. ನೋಡಿದಿರಾ, ಅರಣ್ಯದಲ್ಲಿ ಗೆಡ್ಡೆ ಗೆಣಸುಗಳನ್ನು ತಿಂದುಕೊಂಡಿದ್ದವರ ಸಕ್ಕು ಎಷ್ಟರ ಮಟ್ಟಿಗೆ ಇದೆ ಎಂಬುದನ್ನು. ಸಹೋದರ ಅಂಡ, ಪಾಂಡವರಿಗೆ ನ್ಯಾಯವಾಗಿ ಸಲ್ಲಬೇಕಾದ ರಾಜ್ಯವನ್ನು ಕೊಡದೆ ಹೋದರೆ ಯುದ್ಧವೇ ಸಿದ್ಧವಲ್ಲವೇ? ಏನು ತಾತ, ನನ್ನ ಬಳಿ 11 ಅಕ್ಷೋಹಿಣಿ ಸೈನ್ಯ ಇರುವುದು. ಅದರ ಹಿಡಿತಕ್ಕೆ ಸಿಕ್ಕಿದವರು ಮೋದಿಸಿದಾನೇ ಕಾಲಿಗೆ ಚಿಕ್ಕ ಬಾಳೆಹಣ್ಣಿನಂತೆ ನುಚ್ಚುಗುಚ್ಚಾಗಿ ಹೋಗುವರು ತಾತ, ಹೋಗುವರು. ಅದು ಹಾಗಿರಲಿ ಸಹೋದರ ದುಶ್ಯಾಸನ. ಅಗ್ರಜ, ಪಾಂಡವರ ಯಜ್ಞವನ್ನು ಪ್ರಾರಂಭಿಸಲು ನಮ್ಮಲ್ಲಿ ಸರಿಯಾದ ಕರ್ಮೋಪದೇಶಕನೇ ಯಾರು? ಅಣ್ಣ, ಅಂಗಾಧಿಪತಿಯಾಗಿರುವ ಈ ನಮ್ಮ ಕರ್ಣನಲ್ಲವೇ? ಅವರ ಕಣ್ಮುಂದೆ ಬೆಳೆದ ನಮಗೇಕೆ ಆ ವಿಚಾರ? ಪುರುಷೋತ್ತಮ
ರಾಜಾದಿರಾಜ ಪುರುಷ ಶ್ರೇಷ್ಠ ನಾನಿರುವಲ್ಲಿ ಆ ಕೃಷ್ಣನ ಪುರುಷೋತ್ತಮನೇ ಆತನು ನೇರವಾಗಿ ನನ್ನ ಅರಮನೆಗೆ ಬಾರದೆ ತನ್ನ ಹುಟ್ಟುಗುಣಕ್ಕನುಸಾರವಾಗಿ ಓರ್ವ ದಾಸಿ ಪುತ್ರನಾದ ಈ ವಿದರನ ಮುರುಕು ಜೋಪಡಿಗೆ ಹೋದನಂತೆ. ಆತನು ನೇರವಾಗಿ ನನ್ನ ಅರಮನೆಗೆ ಬರುವನೆಂದು ನಾವು ವಿವಿಧ ಪಕ್ಷ ಭೋಜನಗಳನ್ನು ಸಿದ್ಧಪಡಿಸಿದ್ದೆವು. ಆದರೆ ಆತ ಬಾರದೆ ಹೋದರೆ ಹೋಗಲಿ ಬಿಡಿ. ಭೀಷ್ಮ ದ್ರೋಣಾದಿಗಳು ಎದ್ದು ನಿಂತು ನಮಸ್ಕರಿಸಿದರು. ಹೇ ದುರಹಂಕಾರಿಯಾದ ದುರ್ಯೋಧನು ತಲೆ ಎತ್ತು ಸಹ ನೋಡುತ್ತಿಲ್ಲವಲ್ಲ. ಇರಲಿ, ನನ್ನ ಎಡಗಾಲಿನಿಂದ ಭೂಮಿಯನ್ನೇ ಮೆಟ್ಟಿ ಆತನೇ ತುಂಬಿದ ರಾಜಸಭೆಯಲ್ಲಿ ಬೀಳುವಂತೆ ಮಾಡುವೆನು. ಜಾಗೃತಳಾಗು. ಕೃಷ್ಣನ ಪಾದ ಸ್ಪರ್ಶದಲ್ಲಿ ಅಸಂಭವ. ಬಾಬಾ, ಇದೇನು ತುಂಬಿದ ರಾಜಸಭೆಯಲ್ಲಿ ನೀನೇ ನನ್ನ ಪಾದದ ಮೇಲೆ ಬೀಳುವುದೇ? ಕರೆದಿದ್ದರೆ ನಾನೇ ಬರುತ್ತಿದ್ದೇನಲ್ಲ. ಕೃಷ್ಣ, ದೂತನಾಗಿ ಬಂದಿರುವ ನಿನ್ನಲ್ಲಿ ದೂತ ಲಕ್ಷಣಗಳು ಇವೆಯೋ ಇಲ್ಲವೋ ಎಂದು ಪರೀಕ್ಷಿಸಿದ ಮಾತ್ರಕ್ಕೆ ನಾನು ನಿನ್ನ ಪಾದಗಳಿಗೆ ನಮಸ್ಕರಿಸಿ ಎಂದು ಹೆಮ್ಮೆಗೊಳ್ಳಬೇಡ. ಗೋಪಾಲಕನಾಗಿ ಗೋವುಗಳನ್ನು ಕಾದಿದ್ದು ಆಯಿತು. ಚೋರತನದಿಂದ ಗೋಪಿಕಾಸಿರ ಮನೆಗೆ ಹೋಗಿ ಬೆಣ್ಣೆ ಮುದ್ದೆಗಳನ್ನು ಕದ್ದು ತಿಂದಿದ್ದು ಆಯಿತು. ವಿವಿಧ ಭಂಗಿಗಳನ್ನು ತೋರಿಸಿ ಗೋಪಿಕಾಸಿರ ಮನ ಸೆಳೆದಿದ್ದು ಆಯಿತು. ಆಗೊಂದು ವೇಳೆ ನಮಸ್ಕರಿಸಿದರು ಈ ಭೂಮಾತಿಗೆಂದು ತಿಳಿ, ನಿನಗಲ್ಲ. ಬಂದಿರುವನು ಹೇಗಿದ್ದರೂ ಬಂದಿರುವೆ. ಆ ಪೀಠದಲ್ಲಿ ಅಲಂಕರಿಸು, ಕುಳಿತುಕೊಳ್ಳುವೆನು. ಕೃಷ್ಣ, ನಿನಗೆ ರಾಜನರ್ತನವೆಂದರೆ ಬಹಳ ವಿನೋದವಲ್ಲವೇ? ಇರಬಹುದೇನು, ಇದ್ದೇ ಇರುತ್ತದೆ. ಯಾರಲ್ಲಿ ನರ್ತಕಿಯರನ್ನು ಬರಮಾಡಿ ಕರುಣಾಳು ಕುರುಭೂಪ ರಾಜೇಶ್ವರ, ಕರುಣಾಳು ಕುರುಭೂಪ ರಾಜೇಶ್ವರ, ಕುರುವಂಶ ಕುಲ ತಿಲಕ ಮಕುಟೇಶ್ವರ ಧೀರ, ಕುರುವಂಶ ಕುಲ ತಿಲಕ ಮಕುಟೇಶ್ವರ ಧೀರ, ಕರುಣಾಳು ಕುರುಭೂಪ ರಾಜೇಶ್ವರ. ರಿಪು ಭಯಂಕರ ರೂಪ ಮನೋಹರ, ಚಾಪ ವಿದ್ಯೆಯ ಬಲ್ಲ ಕರ್ಣನ ಪರಮಾಪ್ತ, ರಿಪು ಭಯಂಕರ ರೂಪ ಮನೋಹರ, ಚಾಪ ವಿದ್ಯೆಯ ಬಲ್ಲ ಕರ್ಣನ ಪರಮಾಪ್ತ, ಸೋದರ ಮಾವನ ಇತದಿ ಚತುರ, ಸೋದರ ಮಾವನ ಇತದಿ ಚತುರ,
ಮಾವನ ಹಿತದಿ ಚತುರ ಗಾಂಧಾರಿ ದೇವಿಯ ಪ್ರೀತಿಯ ಕುವರ ಗಾಂಧಾರಿ ದೇವಿಯ ಪ್ರೀತಿಯ ಕುವರ ಎಲ್ಲವ ಬಲ್ಲವ ಈ ಜಗಮಲ್ಲ ಎಲ್ಲವ ಬಲ್ಲವ ಈ ಜಗಮಲ್ಲ ಎಲ್ಲವ ಬಲ್ಲವ ಈ ಜಗಮಲ್ಲ ಎಲ್ಲವ ಬಲ್ಲವ ಈ ಜಗಮಲ್ಲ ಕರುಣಾಳು ಕುರುಭೂಪ ರಾಜೇಶ್ವರ ಕುರುವಂಶ ಕುಲ ತಿಲಕ ಮಕುಟೇಶ್ವರ ಧೀರ ಕರುಣಾಳು ಕುರುಭೂಪ ರಾಜೇಶ್ವರ. ಬಲೆ ಬಲೆ ನರ್ತಕಿಯರೇ, ನೀಲವರ್ಣದ ಈ ಚೆಲುವ ನೀಲವರ್ಣದ ಈ ಚೆಲುವ ಕೊಳಲನಾದದಿ ಕೊಳಲ ನಾದದಿ ಜಗವನೇ ಮರುಳುಗೊಳಿಪ ಕೊಳಲ ನಾದದೆ ಜಗವನೆ ಮರುಳುಗೊಳಿಪ ಹರಿ ಕೃಷ್ಣ ನರ್ತಕಿಯರೇ, ಆ ನರ್ತಕಿಯರೇ, ಭೀಮನಿಗೆ ಇವನು ಕಡುವೈರಿ ನಮ್ಮ ಭೀಮನಿಗೆ ಇವನು ಕಡುವೈರಿ ನಮ್ಮ ಹಸ್ತಿನಪುರದೊಡೆಯ ಗದದಾರಿ ಕರುಣಾಳು ಕುರುಭೂಪ ರಾಜೇಶ್ವರ ಕುರುವಂಶ ಕುಲ ತಿಲಕ ಮಕುಟೇಶ್ವರ ಕರುಣಾಳು ಕುರುಭೂಪ ರಾಜೇಶ್ವರ ರಾಜೇಶ್ವರ ಕೌರವೇಶ್ವರ ಮುರಹರಿಗೆ ರಾಜ್ಯಸಭೆಗೆ ಬಂದ ಮುಖ್ಯ ಉದ್ದೇಶವೇನೆಂಬುದನ್ನು ಸಭೆಗೆ ತಿಳಿಸಬಹುದು. ತಿಳಿಸುವೆನು. ಪರಮ ಪೂಜ್ಯರಾದ ಆಚಾರ್ಯರೇ, ಕುರುವೃದ್ಧರೇ, ಕೌರವ ಪಕ್ಷಿಯರೇ, ಇಂದು ನಾನು ಪಾಂಡವರ ರಾಯಭಾರಿಯಾಗಿ ಬಂದಿದ್ದೇನೆ. ಅವರ ಕಳಿಸಿರುವ ಸಂದೇಶವನ್ನು ನಿಮ್ಮ ಮುಂದಿಡುವುದು ನನ್ನ ಅಭಿಮತ. ಕುರು ಪಾಂಡವರ ರಾಜ್ಯ ಕಾರ್ಯ ಭವಿಷ್ಯವು ಈ ದಿನ ಇಲ್ಲಿ ನಿರ್ಣಯಿಸಲ್ಪಡಬೇಕಾಗಿರುವುದರಿಂದ ನೀವು ಇದರಲ್ಲಿ ಉಪೇಕ್ಷೆ, ಪಕ್ಷಪಾತ, ಅಸಂಬದ್ಧ ಪ್ರಲಾಪ, ಹಾತುರ ಮುಂತಾದ ಭಾವನೆಗಳನ್ನೆಲ್ಲ ತ್ಯಜಿಸಿ ತೀರ್ಪು ನೀಡಬೇಕಾಗಿದೆ. ಒಂದು ವೇಳೆ ಈ ರೀತಿ ಮಾಡದಿದ್ದರೆ ಇಲ್ಲಿ ಆಗಬಹುದಾದ ಅನರ್ಥಗಳಿಗೆಲ್ಲ ನೀವೇ ಕಾರಣರಾಗಿವಿರಿ. ಈಗ ನಿಮ್ಮ ಮುಂದಿಡುವ ಪ್ರಶ್ನೆಗಳೇನೆಂದರೆ,
ಸಮಗ್ರ ಭಾರತದ ಕ್ಷತ್ರಿಯ ರಾಜರ ಅಸ್ತಿತ್ವ ನಾಸ್ತಿತ್ವಗಳನ್ನು ನಿರ್ಣಯಿಸುವುದೆಂದು ತಿಳಿಯಿರಿ. ಪವಿತ್ರವಾದ ಭರತ ಭೂಮಿಯನ್ನು ಶಾಂತಿ ಎಂಬ ಅಮೃತಧಾರಿಯಿಂದ ಅಭಿಷೇಕ ಮಾಡುವಿರೋ ಅಥವಾ ಭಯಂಕರವಾದ ರಕ್ತಧಾರಿಯಿಂದ ಈ ಮಾತೃಭೂಮಿಯನ್ನು ತೋವಿಸುವಿರೋ, ಇವೆರಡರಲ್ಲಿ ಒಂದು ಪ್ರಶ್ನೆಯು ಈ ದಿನ ಇಲ್ಲಿ ನಿರ್ಣಯಿಸಲ್ಪಡಬೇಕಾಗಿದೆ. ಕಪಟ ಜೂತದಲ್ಲಿ ಪರಾರಿತರಾದ ಮೇಲೆ ಸತ್ಯವಂತರೂ ಧರ್ಮಶೀಲರೂ ಆದ ಪಾಂಡವರು ನನ್ನೊಡನೆ ಈ ರೀತಿ ಸಂದೇಶವನ್ನು ಕಳಿಸಿದ್ದಾರೆ. ವಾಗ್ದಾನ ಮಾಡಿದಂತೆ ನಮಗೆ ಬರಬೇಕಾದ ಅರ್ಧ ರಾಜ್ಯವನ್ನು ನಮಗೆ ಕೊಡಿ. ಸಭಾಸದರೇ, ಪಾಂಡವರ ಈ ವಿನಯ ವಚನಗಳನ್ನು ಕೇಳಿದರ? ಬಾಲ್ಯದಿಂದ ನೀವು ಅವರ ಮೇಲೆ ತೋರುತ್ತಿದ್ದ ದೀರ್ಘ ವೈರತ್ವವನ್ನು ಮರೆಯಲು ಪಾಂಡನಂದನರು ಈಗಲೂ ಸಿದ್ಧವಿದ್ದಾರೆ. ವಿಷಭೋಜನ, ಲಾಕ್ಷಾಗೃಹ ದಹನ, ಕಪಟದೂತ ಇವೆಲ್ಲಕ್ಕಿಂತಲೂ ಮಿಗಿಲಾಗಿ ತುಂಬಿದ ರಾಜಸಭೆಯಲ್ಲಿ ದ್ರೌಪದಿಯ ವಸ್ತ್ರಾಪಹರಣ ಇಂಥ ಸುಸಮಯವನ್ನು ವ್ಯರ್ಥಗೊಳಿಸದೆ ನಮಗೆ ಸಲ್ಲಬೇಕಾದ ಅರ್ಧ ರಾಜ್ಯವನ್ನು ನಮಗೆ ಕೊಟ್ಟು ಆಧರಿಸಿ ಅವರ ಸಂದೇಶದೊಡನೆ ನನ್ನ ಸಂದೇಶವನ್ನು ಸೇರಿಸಿದ್ದೇನೆ. ಮುಂದಿನ ವಿಚಾರ ಅವಿಚಾರ, ಕರ್ತವ್ಯ ಅಕರ್ತವ್ಯಗಳನ್ನು ನಿರ್ಣಯಿಸುವುದು ಪ್ರಾಜ್ಞರಾದ ನಿಮ್ಮೆಲ್ಲರಿಗೂ ಸೇರಿರುವುದು. ಯಾರು? ಯಾರು? ಯಾರದು ಮಾತನಾಡುತ್ತಿರುವುದು? ಓ, ವಿದುರ ಮಹಾಶಯರು. ನನಗೆ ಉಪದೇಶ ಮಾಡೋರಲ್ಲಿ ನೀವು ಒಬ್ಬರು. ನಡೀಲಿ ನಿಮ್ಮ ಅರಣ್ಯ ರೋದನ. ಹೌದು ದುರ್ಯೋಧನ, ಹೌದು ನನ್ನದು ಅರಣ್ಯ ರೋದನ. ನಿನ್ನಂತವರಿಗೆ ಸದುಪದೇಶ ಮಾಡಬಾರದು ಎಂದು ಹಿರಿಯರು ಹೇಳಿದ್ದಾರೆ. ಏನು ಮಾಡಲಿ, ಕೆಡುವವರು ನಮ್ಮಂತವರ ಕರ್ತವ್ಯ. ರಾಜ್ಯದ ಮತದಿಂದ ನೀನು ಗರ್ವಿತನಾಗಿರುವೆ, ಯೌವನದ ಮತದಿಂದ ನಿನ್ನ ಕಿವಿಗಳು ಮುಚ್ಚಿ ಹೋಗಿವೆ. ದುರ್ಯೋಧನ, ಇದು ಸುಸಂದರ್ಭ. ಪಿತಾಮಹಾಧೀಶ್ವರರು, ಗುರುದ್ರೋಣರು, ಶ್ರೀಕೃಷ್ಣ ಪರಮೇಶ್ವರರು ಹೇಳಿದ್ದಕ್ಕಿಂತ ನಾನೇನು ಹೆಚ್ಚಿಗೆ ಹೇಳಲಾರೆ. ರಾಜ್ಯವನ್ನೆಲ್ಲ ನೀನೇ ಅನುಭವಿಸು. ನಿನಗಿಷ್ಟವಿದ್ದಷ್ಟು ಜಾಗವನ್ನು ಮಾತ್ರ ಪಾಂಡವರಿಗೆ ಕೊಡು. ಇದೇ ನನ್ನ ಅಭಿಮತ. ಚಿಕ್ಕಪ್ಪ, ಈ ನೀತಿ ಮಾತುಗಳನ್ನು ಆ ಪಾಂಡವರಿಗೆ ಹೇಳಲೇಕೆ? ಆ ಪಾಂಡವರು ನಿರ್ದೋಷಿಗಳೇ. ಕುಂತಿ ಪುತ್ರರ ಪಕ್ಷಪಾತಗಳಾದ ನೀವು ನಿಮ್ಮ ಸ್ವಭಾವಕ್ಕೆ ಸರಿಯಾದ್ದನ್ನೇ ಹೇಳುತ್ತೀರಿ. ನಿನಗಾಗಲಿ ಕೃಷ್ಣನಿಗಾಗಲಿ ನನ್ನೊಬ್ಬನಲ್ಲೇ ದೋಷಗಳು ಕಂಡುಬರುವುದಲ್ಲವೇ? ಕೃಷ್ಣ, ಮಹಾನುಭಾವನಾದ ನೀನು ನಿನ್ನ ದೂತತ್ವವನ್ನು ಬಹು ಶ್ಲಾಘನೀಯವಾಗಿ ಮುಗಿಸಿದೆ. ಆದರೆ ನಿನ್ನ ಮರಳು ಮಾತಿಗೆ ಒಳಂಬಡುವ ಬುದ್ಧಿಯಿನಲ್ಲ ಈ ಕೌರವೇಶ್ವರ. ನನ್ನ ನರನಾಡಿಗಳಲ್ಲಿ ಹರಿಯುತ್ತಿರುವುದು ಶುದ್ಧ ಕ್ಷತ್ರಿಯ ರಕ್ತವೇ ಹೊರತು ಸ್ವಾಭಿಮಾನ ಶೂನ್ಯತೆ ಹುಳ್ಳ ಕೊಳಕು ನೀರಲ್ಲ ಕೃಷ್ಣ, ಕೊಳಕು ನೀರಲ್ಲ. ದುರ್ಯೋಧನ, ಇಷ್ಟೊಂದು ಅಪಮಾನವೇ? ಇದು ನಿನ್ನ ದುರಗ್ರಹದ, ಕೃಷ್ಣ, ದುರಹಂಕಾರದ, ದುಷ್ಟ ಸವಾಸದ, ದುರಾಶಯದ ದುರಹಭಿಮಾನ. ವಿಚಾರ ಮಾಡು ಕೌರವೇಶ್ವರ. ಕೃಷ್ಣ, ಸಾಕು ಮಾಡ ನಿನ್ನ ವಾಕ್ತಟಸ್ಥ ಅನ್ನೋದನ್ನು ನಾನು ಬಲ್ಲೆ. ಏನು ಹೇಳಿದೆ? ನಮ್ಮದು ದುರಾಗ್ರಹದ, ದುರಹಂಕಾರದ, ದುಸ್ಸಾಹಸ, ದುರಾಚಯದ, ದುರಾಭಿಮಾನವೇ? ಆಗಲ್ಲ, ಹೇಳುವೆನು ಕೇಳು ಕೃಷ್ಣ. ಭರತ ಕಂಡವ ಜಯಿಸೆ ಅರ್ಚದಿನ್ ಕುರುಕುಲವ ಪಾಲಿಸುತ್ತಿರ್ಪ ಬಂಡ ಭೀಮನ ಗುಂಡಿಗೆ ಸೀಳಲು ಪಂತಗೈದ ಜನ್ಯನು ಜನಿಗದಾರು ಸಾಟಿ ಕುಮಾರ ಸ್ವಾಮಿಯ ಮೆಚ್ಚಿಸಿ ಕಾಲವಿದವೆಂಬ ಧನುವ ಪಡೆದ ಈ ಕರ್ಣನಿಗದಾರು ಸಾಟಿ ಅಸಮ ಬಲಶಾಲಿಗಳು ಭೀಷ್ಮ ದ್ರೋಣಾದಿಗಳಂ ಸಾಸದಿಂ ಸದೆಬಡುವ ಮುಕುಟ ಮರ್ದನರೋ ಕೃಷ್ಣ. ಕೃಷ್ಣ, ನನ್ನನ್ನು ಸೆದೆ ಬೆಳೆಬೇಕೆಂದಿರಲವೇ ಆ ನಿನ್ನ ಬಂಡ ಭೀಮ? ಅದು ದುರಾಗ್ರಹ. ಲೋಕೈಕ ವೀರನಾದ
ನನ್ನ ಪ್ರಾಣ ಮಿತ್ರನನ್ನು ವಧಿಸಬೇಕೆಂದಿರೋನಲ್ಲವೇ ಆ ನಿನ್ನ ಪಾರ್ಥ. ಅದು ದುರಂಕಾರ, ಸ್ವಾಭಿಮಾನ ಶೂನ್ಯತೆಯಿಂದ ಸದಾ ನಿನ್ನಂತಹ ಕಪಟೆಯ ಸ್ನೇಹವನ್ನು ಬಯಸುತ್ತಿರೋರಲ್ಲವೇ ಆ ಏಡಿ ಪಾಂಡವರು. ಅದು ದುಸ್ಸಹವಾಸ. ದುರ್ಯೋಧನ ದುಶ್ಯಾಸನನ್ನು ಪುಡಿ ಪುಡಿಗೈದು ಭರತ ಖಂಡದಲ್ಲೇ ತಮ್ಮ ಧ್ವಜ ಪತಾಕೆಯನ್ನು ಹಾರಿಸಬೇಕೆಂದಿರೋರಲ್ಲವೇ ಆ ನಿನ್ನ ಹೇಳಿ ಪಾಂಡವರು. ಅದು ದುರಾಶಯ. ನಾವೇ ಜಯಿಸಿದರು, ನಾವೇ ಸಮರ್ಥರು ಎಂದು ಹೆಮ್ಮೆ ಕಚ್ಚಿಕೊಳ್ಳುತ್ತಿರೋರಲ್ಲವೇ ಆ ನಿನ್ನ ಹೇಳಿ ಪಾಂಡವರು. ಅದು ದುರಾಭಿಮಾನ. ಹೆಚ್ಚೇನು ಕೃಷ್ಣ, ಈ ಸಭೆಯಲ್ಲಿ ನೀವುಗಳು ಯಾರು ಏನೇ ಹೇಳಿದರು ಈ ದುರ್ಯೋಧನ ನಿರ್ಧಾರ ಚಲಿಸಲಾರದು. ಸುಮ್ಮನೆ ಕಂಠ ಶೋಷಣೆಯಿಂದ ಪ್ರಯೋಜನದ ಕೃಷ್ಣ. ನಡೆ. ಕೃಷ್ಣ, ಅಣ್ಣನ ಮಾತುಗಳೆಲ್ಲವೂ ನನಗೊಪ್ಪಿತು. ಈ ಕುರುಕುಲ ಸಹೋದರರ ಹೃದಯದಲ್ಲಿ ಪ್ರಜ್ವಲಿಸಿರುವ ಕೋಪ ಜ್ವಾಲೆಯು ಇಂತಹ ಬಿರು ಮಾತುಗಳಿಂದ ಶಾಂತವಾಗುವುದಿಲ್ಲ ಕೃಷ್ಣ. ದುರಾತ್ಮರಾದ ದ್ರೋಹಿಗಳ ಮದವ ಮುರಿವೆ ಈ ಕ್ಷಣ. ಕೃಷ್ಣ, ದುರಾತ್ಮರಾದ ದ್ರೋಹಿಗಳ ಮದವ ಮುರಿವೆ ಈ ಕ್ಷಣ. ಪುಂಡರನ್ನು ಭೇದಿಸಿ ಕೃಷ್ಣ, ಪುಂಡರನ್ನು ಭೇದಿಸಿ ಜಯವ ಗಳಿಸಿ ಮೆರವೆನ ಕೃಷ್ಣ. ಪುಂಡರನ್ನು ಭೇದಿಸಿ ಜಯವ ಗಳಿಸಿ ಮೆರವೆನ. ಉದದಿ ಬರುವ ಅದವರನ್ನು ತುಂಡು ತುಂಡು ಗೈವೆನು, ತುಂಡು ತುಂಡು ಗೈವೆನು, ತುಂಡು ತುಂಡು ಗೈವೆನು. ಕೃಷ್ಣ, ಏಡಿ ಪಾಂಡವರು ಕೂಡಿ ಕೃಷ್ಣ, ಏಡಿ ಪಾಂಡವರು ಕೂಡಿ ಬಾಳುವರು. ಬೇಡ ಬೇಡವೋ ಬೇಸರವ ಬಲೆ ಬಲೆ ಸಹೋದರ. ಏಡಿ ಪಾಂಡವರು ಕೂಡಿ ಬಾಳುವರು. ಬೇಡ ಬೇಡವೋ ಬೇಸರವ, ಬೇಡ ಬೇಡವೋ ಬೇಸರವ, ಬೇಡ ಬೇಡವೋ ಬೇಸರವ. ಕೃಷ್ಣ, ಕಾಡಿಗೋಗಲಿ ನಾಡು ತೊಳೆಯದು ನೀಡಲಾಗದು ರಾಜ್ಯವನ್ನು. ಕೃಷ್ಣ, ಕಾಡಿಗೋಗಲಿ ನಾಡು ದೊರೆಯದು ನೀಡಲಾಗದು ರಾಜ್ಯವನ್ನು. ಬೆಷ್ಟ ಪಾಂಡವರ ಮುಷ್ಟಿ ಮುರಿಯುತ್ತ, ಬೆಷ್ಟ ಪಾಂಡವರ ಮುಷ್ಟಿ ಮಿರಿಯುತ್ತ ಮೆಟ್ಟಿ ಮೆರಿವೆನು ದರೆಯೊಳಗೆ, ಮೆಟ್ಟಿ ಮೆರಿವೆನು ದರೆಯೊಳಗೆ, ಮೆಟ್ಟಿ ಮೆರಿವೆನು ದರೆಯೊಳಗೆ. ಕೃಷ್ಣ, ಆ ನಿನ್ನ ಏಳು ಪಾಂಡವರ ಪಕ್ಷವು ಸೈನ್ಯ ಸಮುದ್ರವನ್ನು ಕಲೆ ಹಾದೆ ಬಿಡುವುದಿಲ್ಲ. ಈ ಗಂಡುಗುಲಿಗಳು ನಾವು ಆ ನಿನ್ನ ಬಂಡಪ ಭೀಮನ ಗುಂಡಿಗೆಯನ್ನು ಸೀಳಿ ಅವನ ರಕ್ತವನ್ನು ಏರದೆ ಬಿಡುವುದಿಲ್ಲ ಈ ದುಶ್ಯಾಸನು. ಸಮರವೇ ಸಿದ್ಧ. ಬಲೆ ಸಹೋದರ. ದುರ್ಯೋಧನ ದುಶ್ಯಾಸನರ ಅಭಿಮತವೇ ನನ್ನ ಅಭಿಮತ. ಆ ಅರ್ಜುನನ ಮೇಲಿನ ನನ್ನ ಹಗೆ ತೀರದ ಹೊರತು ಮೃಷ್ಟಾನ್ನ ಗುರುತಿಸುವುದಿಲ್ಲ. ಚಲಿಸದು ರಾಧೇಯನ ಪಂಥ, ಚಲಿಸದು ರಾಧೇಯನ ಪಂಥ ವ್ಯರ್ಥ ನುಡಿಗಳಿಂದ. ಅತಿಗೆಟ್ಟು ನುಡಿವಿರೇಕೆ ಮಹಾರಥಿ ಕರೆಂದೆನಿಸಿ. ಅತಿಗೆಟ್ಟು ನುಡಿವಿರೇಕೆ ಮಹಾರಥಿ ಕರೆಂದೆನಿಸಿ. ದುರುಳ ಪಾರ್ಥನ ಚಿರಬ ಹರಿಪದನಕ, ಆ ದುರುಳ ಪಾರ್ಥನ ಶಿರಬ ಹರಿಪದನಕ. ಶಾಂತಿಯೇ ಅಂಗ ನಿಪಗೆ ಏನಂದ ಕೃಷ್ಣ? ಅರ್ಜುನನ ಮೇಲಿನ ಪಕ್ಷಪಾತ ಬುದ್ಧಿಯಿಂದ ಅರ್ಧ ರಾಜ್ಯವನ್ನು ಕೇಳಲು ಬಂದಿಯಲ್ಲವೇ? ಈ ನಿನ್ನ ಧರ್ಮಕ್ಕಿಂತಲೂ ನನ್ನ ಸ್ವಾಮಿ ಕೌರವೇಶ್ವರನಿಗೆ ನನ್ನ ತನುಮನಗಳನ್ನು ಅರ್ಪಿಸುವ ಈ ನನ್ನ ಧರ್ಮವು ನಿನಗಿಂತಲೂ ಎಷ್ಟೋ ಮೇಲು. ಯದುಪತಿ, ಈ ನಿನ್ನ ಕೃತ್ರಿಮ ಸಂಧಾನಕ್ಕೆ ಖಂಡಿತವಾಗಿಯೂ ನಾವು ಒಪ್ಪುವುದಿಲ್ಲ. ಕಲೆ ಅಂಗಾಡಿಪ ಜ್ಞಾನವಾಸನೆ ಕಂಠವು ನಿನ್ನ ತರ್ಪದ ನುಡಿಗಳಿಂದ
ಮೇರೆ ಮೀರಿತು. ಮದೋನ್ಮತ್ತರಾದ ಇವರೊಡನೆ ಮಾತನಾಡುವುದೇ ಅನುಚಿತ. ಆದರೂ ಒಂದು ಮಾತನ್ನು ಕೇಳುವೆನು, ಕೇಳು ದುರ್ಯೋಧನ. ಭಾರತ ಭೂಮೇಶ ಜಯಿಸಿ ದುರಾಶ, ಭಾರತ ಭೂಮೇಶ ಜಯಿಸಿ ದುರಾಶ, ಸಮಾನ ಶೌರ್ಯ ಸಾಹಸ ವಿರಾಜಿಸುವೆ ಸಹೋದರ ನಿರಾಕರಿಸಿದಿರೈ. ಭಾರತ ಭೂಮೇಶ ಜಯಿಸಿ ದುರಾಶ, ಜಯಿಸಿ ದುರಾಶ. ಕರಸಿಗನೆ ಅನುಜಾತರ, ಕರಸಿಗನೆ ಅನುಜಾತರ, ನರೆಯನಿತ್ತು ಖ್ಯಾತಿ ಪಡೆ ಸುಖಿಯಾಗೋ ವೀರ. ನರೆಯನಿಟ್ಟು ಖ್ಯಾತಿ ಪಡೆ ಸುಖಿಯಾಗೋ ವೀರ. ವೈರವನ್ನು ನೀಗಿ ನೀ ಸೈರನೆಯ ತಾಳೆ, ವೈರವನ್ನು ನೀಗಿ ನೀ ಸೈರನೆಯ ತಾಳೆ. ಬಾಳೈ ಬಲು ಧರ್ಮ ನಿರುತ ಸುಗುಣ ಚರಿತ ಕರುಣ ಭರಿತ ಪರಗುಣ ಇವಳೆನಿಸಿ. ಬಾವಾ ಕೃಷ್ಣ, ಬಾಳೈ ಬಲು ಧರ್ಮ ನಿರುತ ಸುಗುಣ ಚರಿತ ಕರುಣ ಭರಿತ ಪರಗುಣ ಪರೆ ಈತರೆಯ. ಭಾರತ ಭೂಮೇಶ ಜಯಿಸಿ ದುರಾಶ, ಸಮಾನ ಶೌರ್ಯ ಸಾಹಸರ ವಿರಾಜಿಸುವ ಸಹೋದರ ನಿರಾಕರಿಸಿದಿರೈ. ಭಾರತ ಭೂಮೇಶ ಜಯಿಸಿ ದುರಾಶ, ಜಯಿಸಿ ದುರಾಶ. ಆದರೂ ಒಂದು ಮಾತನ್ನು ಹೇಳುವೆನು, ಕೇಳು ದುರ್ಯೋಧನ. ಈ ನಿನ್ನ ಗುರು ಹಿರಿಯರು, ಬಂಧು ಬಾಂಧವರು, ಇವರನ್ನೆಲ್ಲ ಒಂದು ಸಾರಿ ದೃಷ್ಟಿಸಿ ನೋಡು. ನಿನ್ನ ಒಬ್ಬನ ಸಲುವಾಗಿ ಕುರುಕುಲವನ್ನೆಲ್ಲ ಧ್ವಂಸ ಮಾಡುವೇಕೆ? ಸುಯೋಧನ, ಪಾಂಡವರು ನಿನ್ನ ತಂದೆಯ ಪ್ರಭುತ್ವವನ್ನು ಅಂಗೀಕರಿಸುವರು, ನಿನ್ನನ್ನು ಯುವರಾಜನೆಂದೇ ಸನ್ಮಾನಿಸುವರು. ನಿಮ್ಮೆಲ್ಲರ ಸ್ನೇಹ ಮಮತೆ ಶಾಂತಿಯ ಹೊರತು ಅವರಿಗೆ ಮತ್ತೇನು ಬೇಡ. ನಾನವರ ವಿಜಯಿ ಯದುಪತಿಯು ಕೇವಲ ಪಾಂಡವರ ಸಲುವಾಗಿಯೇ ಬಂದಿಲ್ಲ, ಮತ್ಯಾರ ಸಲುವಾಗಿ? ನಿಮ್ಮಗಳ ಸಲುವಾಗಿ, ಮುಂದೆ ಒದಗುವ ಭೀಷಣ ಯುದ್ಧದಲ್ಲಿ ಮಾನವ ಕೋಟಿಯನ್ನು ಉದ್ಧರಿಸುವ ಸಲುವಾಗಿ. ಇಂದು ನಿನ್ನಲ್ಲಿ ಸಂಧಿ ಭಿಕ್ಷೆ ಬೇಡುವನು, ಭಿಕ್ಷಾ ಪ್ರದಾನ ಮಾಡು ಕೌರವೇಶ್ವರ. ಕೃಷ್ಣ, ಇದರಲ್ಲಿ ನನ್ನ ಅಪರಾಧವೇನಿದೆ ಹೆದುರಾಜ? ಪಾಂಡವರು ಜೂಜಾಡಿ ರಾಜಾದಿ ಸಕಲ ಸಂಪತ್ತುಗಳನ್ನು ಕಳೆದುಕೊಂಡಿದ್ದು ನನ್ನ ತಪ್ಪೆ. ಸತ್ಯ ಧರ್ಮ ಪರಿಪಾಲನೆಗಾಗಿ ವನವಾಸ ಮಾಡಿದ್ದು ಅಧರ್ಮದ ಕಾರ್ಯವೇ? ಕೇಳುವ ವಾಸುದೇವ, ಈ ವಿಸ್ತಾರವಾದ ಸಾಮ್ರಾಜ್ಯವನ್ನು ಶಾಸನ ಮಾಡಲು ಈ ದುರ್ಯೋಧನ ಪರಂತು ಮತ್ತಾರಿಂದಲೂ ಸಾಧ್ಯವಿಲ್ಲ. ಪಾಂಡವರು ಶಾಸ್ತ್ರ ಧರ್ಮ ಇಹುದೇ ಆ ಏಡಿ ಪಾಂಡವರಲ್ಲಿ. ಕೃಷ್ಣ, ಶಾಸ್ತ್ರ ಧರ್ಮ ಇಹುದೇ ಆ ಏಡಿ ಪಾಂಡವರಲ್ಲಿ. ರೂಢಿಯೊಳಗವರೆಂದು ಶ್ರೇಷ್ಠರೆನಿಪರೇ, ಮೂಢತನದಿಂದಲ್ಲವೇ ಸಂಧಿಯ ಬಯಕೆ? ಕೃಷ್ಣ, ಮೂಢತನದಿಂದಲ್ಲವೇ ಈ ಸಂಧಿಯ ಬಯಕೆ? ಹರಿತು ನೀನದಲ್ಲವಾ, ಹರಿತು ನೀನದಲ್ಲವ ಭ್ರಾಂತಿ ಮೂಡಿಪೆಯ ಮುಕುಂದ. ಕೃಷ್ಣ, ದುರ್ಯೋಧನ, ಆ ಪಾಂಡವರಿಗೆ ಭಿಕ್ಷಾವೃತ್ತಿಯೇ ಯೋಗ್ಯವಾದ ಜೀವನ. ಧರ್ಮ ಬೀರುಗಳಾದ ಅವರ ಕೈಯಲ್ಲಿ ಈ ವಿಫಲವಾದ ಸಾಮ್ರಾಜ್ಯವನ್ನು ಒಪ್ಪಿಸುವ ಅಪಮಾನ ನನ್ನಿಂದ ಆಗದು. ಯುದ್ಧದ ಭಯವನ್ನು ತೋರಿಸುವ ಜನಾರ್ದನ. ಯುದ್ಧವು ಕ್ಷತ್ರಿಯ ಧರ್ಮ, ಅರ್ಥ, ಕಾಮ, ಮೋಕ್ಷ ಹಾಗೂ ಜೀವನದ ಹೆಕ್ಕ ಮಾತ್ರ ಸಾಧನೆ. ಯುದ್ಧದ ಸಲುವಾಗಿ ಕ್ಷತ್ರಿಯನು ಎಂದಿಗೂ ಭಯಪಡುವುದಿಲ್ಲ, ಭಯಪಡಲಾಗದು. ಸ್ಥಿರನಾಗು ದುರ್ಯೋಧನ. ನಿನ್ನ ಅಭಿಷ್ಟವೂ ಯುದ್ಧವೇ ಆಗಿದ್ದರೆ ಅದನ್ನು ಅಗತ್ಯವಾಗಿ ಹೊಂದೇನು. ಆದರೆ ಇದು ನಿನ್ನ ಯುದ್ಧವಲ್ಲ, ಭಯಂಕರವಾದ ಆತ್ಮಹತ್ಯೆ, ಪಾಪಾಶಯ, ಕುರುಕುಲದ ಕಳಂಕ ಸ್ವರೂಪನೆ. ಕೃಷ್ಣ, ನಿನ್ನ ಅಪರಾಧಗಳು ಏನೆಂದು ಕೇಳಿದೆಯೋ? ನಿನ್ನ ಅಪರಾಧಗಳು ಅಗಣ್ಯ, ಅನಂತ. ರಾಜಸೂಯ ಯಾಗದಲ್ಲಿ ಪಾಂಡವರ ಸಂಪತ್ತನ್ನು ನೋಡಿ ಕರೆಬಿದ ನೀನು ಈ ಶಕುನಿಯ ಸಲಹೆಯಂತೆ
ವಿಧಿಷ್ಠರನ್ನು ಕಪಟ ದೂತ ಕೆಳತಂದದನ್ನು ಮರೆತೆಯ? ಸಹೋದರ ಪತ್ನಿಯನ್ನದೇ ಸೆಳೆತಂದು ನೀನು ಮಾಡಿದ ಹವಚ್ಚ ಅಪರಾಧಗಳು ಪ್ರಳಯದ ಧೂಮಕೇತನಂತೆ ಹಿಂಬಾಲಿಸುವುದೆಂದು ನೆನಪಿನಲ್ಲಿಡು. ವಾರಣಾವತಾರದಲ್ಲಿ ಹರಿಗಿನ ಮನೆ, ಏಕಚಕ್ರ ನಗರದಲ್ಲಿ ಕುಂತಿದೇವಿಗಾದ ಭಂಗ, ವಿಷಪ್ರಾಸನ, ಸರ್ಪಬಂಧ ಇವೆಲ್ಲವನ್ನು ಮರೆತೆಯ? ಭೀಷ್ಮ ದ್ರೋಣಾದಿ ಗುರುಜನರ ಮಾತನ್ನು ನಿರಾಕರಿಸಿ ಅನ್ಯಾಯ ಆಚರಣೆಯಲ್ಲಿ ಪ್ರವೃತ್ತನಾದ ನಿನಗೆ ಕೀರ್ತಿ ಶ್ರೇಯಸ್ಸು ಎಂದಿಗೂ ಲಭಿಸುವುದಿಲ್ಲ ದುರ್ಯೋಧನ. ಕೃಷ್ಣ, ಅದು ನಿನ್ನ ಭ್ರಮೆ. ಕೆಟ್ಟರು ಸರಿಯೇ ಕಟ್ಟೆ ಕಡೆದಾಗಿ ಆ ಪಾಂಡವರನ್ನು ಕಾಡಿಗಟ್ಟಲೇಬೇಕೆಂದು ಹುಟ್ಟು ಹಿಡಿದ ಈ ಕೆಟ್ಟದೆ ಕಟ್ಟಾಳು ಕಲಿ ಕೌರವೇಶ್ವರ ನೋಡಿ ಅಂದು ಮಯಸಭೆಯಲ್ಲಿ ಕೈ ಚಪ್ಪಾಳೆ ತಟ್ಟಿ ಕೆಣಕಿ ಕೇಕೆ ಹಾಕಿ ನಕ್ಕಳಲ್ಲವೇ ನಿನ್ನ ಪಾಂಡವರ ಸತಿ ಪಾಂಚಾಲಿ. ಅಂದೇ ತೊಟ್ಟರು ಕೃಷ್ಣ ಈ ಛಲವೆಂಬ ವಜ್ರ ಕವಚವನ್ನು ಭೂತ ಪ್ರೇತಗಳೇ ಒಡೆಯನಾದ ಭೂತನಾಥೇಶ್ವರನ ಕದನಕ್ಕೆ ಕಾಲು ಕೆರೆದು ನಿಂತರೂ ಸರಿಯೇ ಕಲಿ ಅಂಶದಿಂದ ನಿರ್ಮಿತವಾದ ಈ ಕುರು ಸಾಮ್ರಾಜ್ಯವು ಹತ್ತಿನಾವತಿ ರಕ್ತ ಮಣಿನಲ್ಲಿ ಕಟ್ಟಿಕೊಂಡು ಓಡೋಗ್ತಾರೆ. ಅಷ್ಟ ಐಶ್ವರ್ಯ ಸಂಪನ್ನ ಕುರುಕುಲ ದೀಪತನವೆಂಬ ನಾನು ಈ ಹತ್ತಿನಾವತಿಯ ಮಣ್ಣಲ್ಲಿ ಮಣ್ಣಿಡಿದು ಮಣ್ಣಾಗಿ ಮಣ್ಣಿಗೆ ಓಡೋಗ್ತಾರೆ. ಛಲವನ್ನು ಬಿಡೆ, ನೆಲವನ್ನು ಕೊಡೆ, ಕೇಳು ಮುರಹರಿಯೇ ಹಠ ಮಾಡಿ ಗೆಲ್ಲಲಿ ಅವರ ರಾಜ್ಯವ. ಕೇಳು ಮುರಹರಿಯೇ ಹಠ ಮಾಡಿ ಗೆಲ್ಲಲಿ ಅವರ ರಾಜ್ಯವ. ತಲವನ್ನು ಬಿಡುದಲೆ ಕಡು ಗದಿ ದರ್ಪದೆ, ಛಲವನ್ನು ಬಿಡುದಲೆ ಕಡು ಗದಿ ದರ್ಪದೆ. ಛಲವ ಜಯತಿ ಘನ ಮುದಳು ಮೆರುವೆ, ಛಲವ ಜಯಿಸಿ ಘನ ಮುದಳು ಮೆರುವೆ. ಕೊಡುವುದೆಲ್ಲವೋ ರಾಜ್ಯವ ಕಡೆಯ ಮಾತಿದು ದಿರತ್ವದಿ, ಕೊಡುವುದೆಲ್ಲವೋ ರಾಜ್ಯವ. ಆ ಪಾಂಡು ನಂದನರು ನನ್ನೊಡನೆ ಯುದ್ಧವ, ಆ ಪಾಂಡು ನಂದನರು ನನ್ನೊಡನೆ ಯುದ್ಧವ ಮಾಡಿ ಕೆಲಲಿ ರಾಜ ಧೀರತ್ವದಿ, ಯುದ್ಧ ಮಾಡಿ ರಾಜ ಧೀರತ್ವದಿ. ಕೊಡುವುದೆಲ್ಲವೋ ರಾಜ್ಯವ ಕಡೆಯ ಮಾತಿದು ಧೀರತ್ವದಿ, ಕೊಡುವುದೆಲ್ಲವೋ ರಾಜ್ಯವ, ಕೊಡುವುದೆಲ್ಲವೋ ರಾಜ್ಯವ, ಕೊಡುವುದೆಲ್ಲವೋ ರಾಜ್ಯವ. ಕೃಷ್ಣ, ನಾವು ಸಮರ ಯಜ್ಞದಲ್ಲಿ ದೀಕ್ಷಿತರು. ಆ ಪಾಂಡವರು ನನ್ನೊಡನೆ ಸಂಧಿ ಬಾಯಿಸುವುದೇ ಆದರೆ ಅದು ದೊರಕುವುದು ರಾಮನಲ್ಲಿ, ಶಸ್ತ್ರಾಸ್ತ್ರ ಸ್ವಚ್ಛ ಸ್ಪಂದನದಲ್ಲಿ, ರತಿಕರ ವೀರ ಘೋಷದಲ್ಲಿ. ಸಂಧಾನದಿಂದ ಇಂದು ರಾಜ್ಯ ದೊರಕಲಾರದು. ಛಲತೊಟ್ಟು ಮಾಡುವೆನು ಯುದ್ಧ, ಕಡಾಕಡಿ ಸತ್ತರೆ ಸಾಯುಜ್ಯ. ಕೃಷ್ಣ, ಬದುಕಿದರೆ ಈ ಅಖಂಡ ಕುರು ಸಾಮ್ರಾಜ್ಯ. ಹೋಗಿ ನಿನ್ನ ಹೇಳಿ ಪಾಂಡವರಿಗೆ ಹೇಳು, ಯುದ್ಧಕ್ಕೆ ಬೇಕಾದ ಸಲಕರಣೆಗಳನ್ನು ಹಣಿಪಡಿಸಿಕೊಂಡು. ಗದಿ ಬೇಡೈಸು ಯೋಧನನೆ ತೋರಿದ ಜ್ಞಾತಿಗಳು ಸೈನ್ಯನೆ, ಗದಿ ಬೇಡೈಸು ಯೋಧನನೆ ತೋರಿದ ಜ್ಞಾತಿಗಳು ಸೈನ್ಯನೆ. ಬೇಕೆಂದು ಮಧುರುವೆ ಧೈರ್ಯ ಮಾತು ಮಗಳುವೆ, ಅದೇಕೆಂದು ಮಧುರುವೆ ಅಧೈರ್ಯ ಮಾತು ಮುಗುಳುವೆ. ಕುಲಹೀನ ಕುಲವ ಮರ್ದೆಯ ಗುರಡೋಳ್ ಕಡಿಯದೆ ಬಿಡಿನ, ಕುಲಹೀನ ಕುಲವ ಮರ್ದೆಯ ಗುರಡೋಳ್ ಕಡಿಯದೆ ಬಿಡಿನ. ಗದಿ ಬೇಡೈಸು ಯೋಧನನೆ ತೋರಿದ ಜ್ಞಾತಿಗಳು ಸೈನ್ಯನೆ, ಗದಿ ಬೇಡೈಸು ಯೋಧನನೆ ತೋರಿದ ಜ್ಞಾತಿಗಳು. ಕದನದಲ್ಲಿ ನಿನ್ನ ಮದವನರಿಗಿವ, ಕದನದಲ್ಲಿ ನಿನ್ನ ಮದವನರಿಗಿವ. ಚದುರರಲ್ಲಿ ಮರುಳೆ ಮಂದಮತಿಯಂತೆ ಮುಂದು ನರಿಯದೆ, ಮಂದಮತಿಯಂತೆ ಮುಂದು ನರಿಯದೆ. ನಂದುಗವ ಪಡುವೆ ನಂದುಗವ ಪಡುವೆ. ಸಾರೋ ನಾ ಸಹಿಸೆ ಈ ನಿನ್ನ ಮೋಸ,
ನನ್ನ ಸಂದೇಶವನ್ನು ತಿರಸ್ಕರಿಸೇ ಬಿಟ್ಟೆಯ ಕುರುಕುಲದ ಕಳಂಕ ಸ್ವರೂಪ. ಪುರಸ್ಕರಿಸಲಾದ ಸಂದೇಶವನ್ನು ತಿರಸ್ಕರಿಸಿದ್ದು ಅನುಚಿತವೇ ಹೆದುಕುಳ ಕಳಂಕ ಸ್ವರೂಪನೇ? ದುರ್ಯೋಧನ, ಇದು ನಿನ್ನ ಅಕ್ಷಮ್ಯ ಅಪರಾಧ. ಅಪರಾಧಕ್ಕೆ ಶಿಕ್ಷೆ ಅದು ತಾವೇ ನಿರ್ಣಯಿಸಬೇಕು. ಈಗಾಗಲೇ ನಿರ್ಣಯಿಸಿ ಮುಖ್ಯ ಸಲಹೆ ಇಟ್ಟಿದ್ದೇನೆ. ಯಾರಿಗೋ? ಮತ್ತಿನ್ನಾರಿಗೆ ಕೌರವೇಶ್ವರನಿಗೆ. ಏನೆಂದು? ಅದು ನನ್ನ ಬಾಯಿಂದ ಕೇಳಿ ತಿಳಿದುಕೊಳ್ಳುವ ಬದಲು ಕೌರವೇಶ್ವರ. ನಮ್ಮ ಮಾವನವರು ನಿನ್ನನ್ನು ಉಚಿತ ರೀತಿಯಿಂದ ಬೀಳ್ಕೊಡಬೇಕೆಂದು ಮುಖ್ಯ ಸಲಹೆ ನಿಂತಿದ್ದಾರೆ. ಓಹೋ, ಶಕುನಿ ಅವರ ಮಾವನವರ ಸಲಹೆ ಎಂದ ಮೇಲೆ ಅದು ಅದ್ಭುತವಾಗೇ ಇರಬೇಕು. ನಿನ್ನ ಅದ್ಭುತವಾದ ರಾಯಭಾರಕ್ಕೆ ಅದ್ಭುತವಾದ ಸತ್ಕಾರವೇ ಹೌದು. ಈ ನಿಮ್ಮ ಅದ್ಭುತವಾದ ಸತ್ಕಾರವನ್ನು ನಾನು ಅದ್ಭುತ ರೂಪಕಾರನಾಗೇ ಸ್ವೀಕರಿಸುವೆನು. ಸಹೋದರ ದುಶ್ಯಾಸನ, ಅಗ್ರಜ, ಬಂಧಿಸುವ ಈ ಕೃಷ್ಣನನ್ನು. ಯಾರು? ನಿನ್ನನ್ನು ನಿನ್ನ ಅಂಗಾಂಗಗಳನ್ನು ಬಂಧಿಸಿ ನಿನ್ನ ರಾಯಭಾರಿಗೆ ತಕ್ಕ ಬುದ್ಧಿಯನ್ನೇ ಕಲಿಸುವೆನು. ಬಟ್ಟೆಯಿಂದ ಬೆಂಕಿಯನ್ನು, ಬೀಸಗಣೆಯಿಂದ ಗಾಳಿಯನ್ನು, ಮರಳಿನಿಂದ ಸಾಗರವನ್ನು ಪ್ರತಿಬಂಧಿಸಲು ಇಚ್ಛಿಸುವುದು ನಿಮ್ಮಿಂದ ಆಗುವುದೇ? ಈಗ ಬಂಧಿಸಿರಿ ನನ್ನನ್ನು. ಸಹೋದರ ಬಂಧಿಸು